ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನಿಷ್ಟದ ಕವಿ ಎನ್.ಕೆ. ಹನುಮಂತಯ್ಯನವರ ಒಂದು ಪದ್ಯವನ್ನು ಓದ್ತೇನೆ. ಅದಕ್ಕಿಂತ ಮೊದಲನೇದಾಗಿ ಅವರ ಸಮಗ್ರ ಕವನ ಸಂಕಲನ ಮಾಂಸದಂಗಡಿಯ ನವಿಲು ಕವಿತಾ ಸಂಕಲನಕ್ಕೆ ಸಂಸ್ಕೃತ ಚಿಂತಕರು ಹಿರಿಯ ವಿಮರ್ಶಕರಾದಂತಹ ರೆಹಮತ್ ತರೀಕೆರೆಯವರು ಬರೆದಿರ್ತಕ್ಕಂತಹ ಮುನ್ನುಡಿಯ ಕೆಲವು ಸಾಲುಗಳನ್ನು ಓದಿಬಿಟ್ಟು ಆಮೇಲೆ ನಾನು ಪದ್ಯವನ್ನು ಓದ್ತೇನೆ. ಎನ್.ಕೆ. ಕಾವ್ಯವು ಅಂಬೇಡ್ಕರ್ ವೈಚಾರಿಕ ಎಚ್ಚರ, ಬುದ್ಧನ ತಾಯಿ ಕರುಣೆ, ಅಲ್ಲಮನ ಅನುಭಾವಿಕ ಬೆಡಗು, ಲಂಕೇಶರ ವೈಯಕ್ತಿಕ ತಳಮಳ ಮತ್ತು ಅಂತರ್ಮುಖಿತ್ವಗಳೆಲ್ಲವೂ ಸಮಗೊಂಡು ಹುಟ್ಟಿದ್ದು. ಇಲ್ಲಿ ದಲಿತ ಸಂವೇದನೆಯನ್ನು ಮಾನವ ಸಂವೇದನೆಯ ವಿಶಾಲ ಭಿತ್ತಿಯಲ್ಲಿಟ್ಟು ನೋಡುವ ಅಥವಾ ಸಾಮಾನ್ಯ ಲೋಕಾನುಭವವನ್ನು ದಲಿತ ಭಿತ್ತಿಯಲ್ಲಿಟ್ಟು ನೋಡುವ ವಿಶಿಷ್ಟ ದೃಷ್ಟಿಕೋನವಿದೆ. ಖಾಸಗಿಯಾದ ಒಳಗಿನ ತಲ್ಲಣಗಳನ್ನೇ ದೊಡ್ಡದೆಂದು ಪರಿಭಾವಿಸಿ ತನ್ನ ಅಸ್ತಿತ್ವವನ್ನು ಹುಡುಕುವ ವೈಯಕ್ತಿಕತೆ ಇದೆ. ಹಾಗೆಯೇ ಕಷ್ಟಗಳಲ್ಲಿ ಹುದುಗಿದ ಎಲ್ಲರ ದುಗುಡಗಳನ್ನು ತನ್ನವೇ ಎಂದು ಪರಿಭಾವಿಸಿ ಮಿಡಿಯುವ ಸಾರ್ವತ್ರಿಕತೆಯೂ ಇದೆ. ಇಲ್ಲಿನ ಕಾವ್ಯದ ಕಸುವೆಂದರೆ ರೂಪಕಗಳ ನುಡಿಗಟ್ಟು, ಭಾವನಾತ್ಮಕ ತೀವ್ರತೆ, ದಾರ್ಶನಿಕ ಜಿಗಿತ ಹಾಗೂ ಮೇರೆಯಿಲ್ಲದ ಜೀವಪ್ರೀತಿ. ಇವು ಎನ್.ಕೆ.ಯನ್ನು ಸಮಕಾಲೀನ ಕವಿಗಳಲ್ಲೇ ವಿಶಿಷ್ಟರನ್ನಾಗಿಸಿದವು. ಹೃದಯದ ಮೂಲಕವೇ ಲೋಕದ ವಿದ್ಯಮಾನಗಳನ್ನು ನೋಡುವುದು ಮತ್ತು ಪ್ರತಿಕ್ರಿಯಿಸುವುದು ಇಲ್ಲಿನ ಒಂದು ಗುಣ. ಈ ಸಾಲುಗಳನ್ನು ಮತ್ತು ಈಗ ಪದ್ಯವನ್ನು ನನ್ನಿಷ್ಟದ ಪದ್ಯವನ್ನು ಓದ್ತೇನೆ. ಇದು ಅವರ ಚಿತ್ರದ ಬೆನ್ನು ಕವನ ಸಂಕಲನದ ಒಂದು ಪದ್ಯ. ಗೋವು ತಿಂದು ಗೋವಿನಂತಾದವನು. ಪದ್ಯದ ಹೆಸರು ಗೋವು ತಿಂದು ಗೋವಿನಂತಾದವನು. ಅಸ್ಪೃಶ್ಯ. ಹೌದು, ನಾನು ವಿದ್ಯುತ್ತಿನ ಹಾಗೆ, ನಿಮ್ಮ ತಣ್ಣನೆ ಸ್ಪರ್ಶಕ್ಕೆ ಸಿಕ್ಕಲಾರೆ. ಅಸ್ಪೃಶ್ಯ. ಹೌದು, ನಾನು ಕಡಲ ಆಳದ ಹಾಗೆ, ನಿಮ್ಮ ಸುಡುಗಣ್ಣ ಸ್ಪರ್ಶಕ್ಕೆ ಸಿಕ್ಕಲಾರೆ. ಅಸ್ಪೃಶ್ಯ. ಹೌದು, ನಾನು ಮೊಲೆ ಮೂಡಿದ ನೆಲ, ಜೀವಪ್ರೇಮದ ತೊಗಲ ಸಂಭೋಗಿನಿ. ಹುಟ್ಟುತ್ತವೆ ನನ್ನೊಳಗೆ ಕಾಡು, ಕಣಿವೆ, ನದಿ, ಪರ್ವತಗಳು. ಹೌದು, ನಾನು ಮೊಲೆ ಮೂಡಿದ ನೆಲ, ಜೀವಪ್ರೇಮದ ತೊಗಲ ಸಂಭೋಗಿನಿ. ಹುಟ್ಟುತ್ತವೆ ನನ್ನೊಳಗೆ ಕಾಡು, ಕಣಿವೆ, ನದಿ, ಪರ್ವತಗಳು. ಅಸ್ಪೃಶ್ಯ. ಹೌದು, ನಾನು ಸ್ವತಂತ್ರವನ್ನು ಭೋಗಿಸುವ ನಿಮ್ಮಂಥ ಸಲಿಂಗಕಾಮಿಗಳಿಗೆ ಹೆದರಲಾರೆ. ಹೌದು, ನಾನು ಸ್ವತಂತ್ರವನ್ನು ಭೋಗಿಸುವ ನಿಮ್ಮಂಥ ಸಲಿಂಗಕಾಮಿಗಳಿಗೆ ಹೆದರಲಾರೆ. ಪಕ್ಕೆ ತಬ್ಬಿದ ಮರಿ ಕಾಯುತ್ತಾ ಮರದಿಂದ ಮರಕ್ಕೆ ಹಾರುವ ಕೋತಿಗೆ ಹೆದರುತ್ತೇನೆ. ಅಸ್ಪೃಶ್ಯ. ಹೌದು, ನೀರು ನಾಳೆಗಳಿಲ್ಲದೆ ಹಣ ಅಣ್ವಾಸ್ತ್ರಗಳ ಕುಲುಮೆಯಾಗಿರುವ ನಿಮ್ಮ ಕಣ್ಣಿನ ಪ್ರಭೆಗೆ ಹೆದರಲಾರೆ. ನಿಮ್ಮ ಮಲ ತಿಂದು ನಿಮ್ಮ ಮನೆ ಕಾಯುವ ನಾಯಿಗೆ ಹೆದರುತ್ತೇನೆ. ಕೃತಕ ಕಣ್ಣಿಗೆ ಕನಸು ಕಾಣುವುದಿಲ್ಲ. ಅಸ್ಪೃಶ್ಯ. ಹೌದು, ನಾನು ಗೋವು ತಿನ್ನುತ್ತೇನೆ. ಗೋವು ತಿಂದು ಗೋವಿನಂತಾಗಿ ಗಿರಿ, ಕಣಿವೆ, ಬಯಲೊಳಗೆಲ್ಲ ಕುಣಿಯುತ್ತೇನೆ. ನೆಲದ ಮೇಲೆಯೇ ನಿಂತು ಬಾಲ ಎತ್ತಿ ಕಾಮನ ಬಿಲ್ಲಿಗೆ ಬಡಿಯುತ್ತೇನೆ. ಮಳೆ ಮೋಡಗಳ ತಿವಿದು ಸುಡುಗಾಡಿಗೆ ಕೆಡವುತ್ತೇನೆ. ಅಸ್ಪೃಶ್ಯ. ಹೌದು, ನಾನು ಗೋವು ತಿನ್ನುತ್ತೇನೆ. ಗೋವು ತಿಂದು ಗೋವಿನಂತಾಗಿ ರೋಮಗಳಲ್ಲೂ ಕೆಚ್ಚಲನ್ನು ಹೊತ್ತು ತಿರುಗುತ್ತೇನೆ. ಕಸದ ತೊಟ್ಟಿಯಲ್ಲಿ ಬಿದ್ದ ಕೂಸುಗಳಿಗೆ ಹಾಲು ಕುಡಿಸುತ್ತೇನೆ. ಅಸ್ಪೃಶ್ಯ. ಹೌದು, ನಾನು ಗೋವು ತಿಂದು ಗೋವಿನಂತಾದವನು. ಅಸ್ಪೃಶ್ಯ. ಹೌದು, ನಾನು ಗೋವು ತಿಂದು ಗೋವಿನಂತಾದವನು. ನೀವು ನೀಡುವ ಮೇವು ತಿಂದು ನಿಮ್ಮಂಥ ಮನುಷ್ಯನಾಗಲಾರೆ. ಮನುಷ್ಯರನ್ನು ತಿನ್ನಲಾರೆ. ಧನ್ಯವಾದಗಳು.